ಡಾಕ್ಟರ್ ಪ್ರಭಾಕರ್ ಕೋರೆ ಕೋಆಫ್ ಕ್ರೆಡಿಟ್ ಸೊಸೈಟಿ ನಂದಿಕುರಳಿ ಶಾಖೆಯು 12.4 ಕೋಟಿ ಠೇವ ಹೊಂದಿದ್ದು 2.83 ಕೋಟಿ ಸಾಲವನ್ನು ವಿತರಿಸಿ ಸುಮಾರು 8 ಲಕ್ಷ ರೂಪಾಯಿ ಲಾಭವನ್ನು ಗಳಿಸಿದೆ ಎಂದು ಶಾಖೆಯ ಅಧ್ಯಕ್ಷ ಅಮಿತ್ ಜಾಧವ್ ಹೇಳಿದರು. ಸಮೀಪದ ನಂದಿಕುರಳಿ ಗ್ರಾಮದಲ್ಲಿ ಪ್ರಭಾಕರ್ ಕೋರೆ ಅವರ ಮಾರ್ಗದರ್ಶನದಲ್ಲಿ ಡಾಕ್ಟರ್ ಪ್ರಭಾಕರ್ ಕೋರೆ ಕೋಆಪ್ ಕ್ರೆಡಿಟ್ ಸೊಸೈಟಿ ನಂದಿಕುರಳಿ ಶಾಖೆಯ 4ನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಈ ಶಾಖೆಯು ಹೆಮ್ಮರವಾಗಿದೆ. ಈ ಸಂಸ್ಥೆಗೆ ಬಹುರಾಜ್ಯ ಸಂಸ್ಥೆ ವಿಸ್ತರಿಸಲು ಅನುಮತಿ ದೊರಕಿದ್ದು ಶೀಘ್ರದಲ್ಲಿ ಬೇರೆ ರಾಜ್ಯಗಳಿಗೆ ಶಾಖೆ ವಿಸ್ತರಿಸಲಾಗುವುದು ಎಂದು ಹೇಳಿದರು. ಈಗಾಗಲೇ ನಮ್ಮ ಬ್ಯಾಂಕ್ ಚಾಲುವಾಗಿ 3ನೇ ವರ್ಷ ಮುಗಿದು 4ನೇ ವರ್ಷ ಚಾಲುವಾಯಿತು. ಪ್ರಭಾಕರ್ ಕೋರೆ ಡಾಕ್ಟರ್ ಪ್ರಭಾಕರ್ ಕೋರೆ ಆಶೀರ್ವಾದದಿಂದ ನಮ್ಮ ಬ್ಯಾಂಕ್ ಈಗ 4ನೇ ವರ್ಷದಾಗ ಪ್ರವೇಶ ಮಾಡಿದ್ದರು. ನಮ್ದು ಬ್ಯಾಂಕ್ದಾಗ ಸದ್ಯ 12.4 ಲಕ್ಷ ರೂಪಾಯಿ FD ಇದಾವ್ರಿ. ಆ ಲೆಕ್ಕಲೆ 2.83 ಕೋಟಿ ಲೋನ್ ಕೊಟ್ಟೈತೆ. 88 ಕ್ರೋರ್ಸ್ 47 ಲ್ಯಾಕ್ಸ್ ಟರ್ನ್ ಓವರ್ ಆಗೈತೆ. ಆ ಲೆಕ್ಕಲೆ 8 ಕೋಟಿ ರೂಪಾಯಿ ಪ್ರಾಫಿಟ್ ಆಗೈತೆ ವರ್ಷಕ್ಕೆ. ಈಗಾಗಲೇ ನಮ್ಮ ಬ್ಯಾಂಕ್ ಬ್ಯಾಂಕಿಂಗ್ ಸೆಕ್ಟರ್ ಬಿಟ್ಟು ಇನ್ಶೂರೆನ್ಸ್ ಸೆಕ್ಟರ್ದಾಗೂ ಕೆಲಸ ಮಾಡ್ತೈತೆ. ಆ ಲೆಕ್ಕಲೆ ನಾವು ಈ ಶಾಖೆಗೆ ನಮ್ಮದು ಇನ್ಶೂರೆನ್ಸ್ ಸೆಕ್ಟರ್ದಾಗ ಮ್ಯಾಕ್ಸಿಮಮ್ ಇನ್ಶೂರೆನ್ಸ್ ಒಳಗೆ ಅವಾರ್ಡ್ ಸಿಕ್ಕಿತ್ತು. ಆನಂತರ ಹೆಲ್ತ್ ಕೇರ್ ಇನ್ಶೂರೆನ್ಸ್ದಾಗು ಗೋಲ್ಡನ್ ಬ್ಯಾಂಕ್ ಅವಾರ್ಡ್ ಸಿಕ್ಕೈತೆ. ಈ ಬ್ಯಾಂಕ್ ಇಲ್ಲಿ ಪ್ರಾರಂಭ ಆದಂಗಿಂದ ನಂದಿಕುರಿ ಮೆಕ್ಕದಕ್ಕೆ ಕೆಪ್ಪಟ್ಟಿ ಸುತ್ತಮುತ್ತ ಹದಿಗೆ ಬಿಲ್ಲು ಕಬ್ಬಿನ ಬಿಲ್ಲು ಶಿವಶಕ್ತಿ ಮತ್ತು ದುರ್ಗಂಗಾ ಫ್ಯಾಕ್ಟ್ರಿ ಬಿಲ್ ಎಲ್ಲರೂ ಮಾತಾಡೋದಕ್ಕೆ ರೈತರಿಗೆ ಭಾಳ ಅನುಕೂಲ ಆಗೈತೆ. ಆ ಪ್ರಕಾರ ರೈತನ ಅಚ್ಚನಿ ಸಲುವಾಗಿ ಇಲ್ಲಿ ಸಾಕಷ್ಟು ಸುವಿಧೆ ಮಾಡಿದ್ದಾಗ ಯಾವಾಗ ಬೇಕಾದ ಸಾಲ ಉಪಲಬ್ಧ ಪ್ರೊವೈಡ್ ಮಾಡ್ತೀವಿ. ಮತ್ತು ಈ ಬ್ಯಾಂಕಿಗೆ ನಮ್ಮ ಸರ್ಕಾರ ಮೇಲೆ ಮೇಲೆ ವಿಸಿಟ್ ಮಾಡುವ ಸರಿಯಾಗಿ ಮಾರ್ಗದರ್ಶನ ಮಾಡಿ ಈ ಲೆಕ್ಕ ಒಂದು ಹಂತಕ್ಕೆ ಪ್ರಾಫಿಟ್ ಸ್ಟೇಜ್ ತಂದಿಟ್ಟಿದ್ದಾರೆ. ಜೂನ್ 20ಕ್ಕೆ ನಮ್ಮ ಬ್ಯಾಂಕಿಗೆ ಮಲ್ಟಿ ಪೈಲೆ ಸವಾಲ್ದ ಬ್ಯಾಂಕ್ ಇತ್ತು. ಅಂತ ಜೂನ್ 20ಕ್ಕೆ 2023ಕ್ಕೆ ಇದು ಮಲ್ಟಿ ಸ್ಟೇಟ್ ಆಗಿತ್ತು. ಈಗ ಇದು ಬಿಟ್ಟು ನಮ್ಮ ಬ್ಯಾಂಕ್ ವಿವಿಧ ಶಾಖೆ ಮಹಾರಾಷ್ಟ್ರ ಮತ್ತು ಗೋವಾದಾಗ ಈಗಾಗಲೇ ಪ್ರಾರಂಭ ಮಾಡೋ ಕಾರ್ಯ ಚಾಲು ಇದೆ. ನಂದಿಕುರಳಿ ಶ್ರೀ ವೀರಭದ್ರ ಮಹಾಸ್ವಾಮೀಜಿಯವರ ಹಸ್ತದಿಂದ ಲಕ್ಷ್ಮೀ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಹದೇವ ಬಾನಕೇರಿ, ಕಾಡಗೌಡ ಗುಂಡಕಲ್ಲೆ, ಪ್ರಕಾಶ್ ಸಂಗೋಟೆ, ಕೇದಾರಿಮಾಳಿ, ವಿಜಯ್ ಮಂಗೂರೆ, ಬಸಪ್ಪ ಹಿರೇಕುರವರ, ಕೃಷ್ಣದತ್ತವಾಡೆ, ವಸಂತ ಉಪ್ಪಾರ್, ಪೃಥ್ವಿರಾಜ್ ಜಾಧವ್, ವ್ಯವಸ್ಥಾಪಕರು ನಾಗೇಶ್ ಮಗದುಂ, ಹೆಚ್ಒಡಿ ಪ್ರಧಾನಿ ಕುಂಬಾರ್ ಉಪಸ್ಥಿತರಿದ್ದರು.